ಬಿಡಿಸ್ಬೇಡ ಪೋಕಿ, ಬಿಡಿಸ್ಬೇಡ. ಇದೆಲ್ಲ ನಿನಗೆ. ಏ ನಂಗೆ ಭಯಪಡ್ತೀಯಾ? ಅವನಿಗೋಸ್ಕರ ಪೋಕಿ ಪೋಕಿ ಅವನು ಯೋಚನೆ ಮಾಡ್ತಿದ್ದಾನೆ ಏನಾಗ್ತದೆ ಅಂತ. ಪೋಕಿ, it's your birthday baby, cute cutie pie. ಹೇ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಮೈ ಕ್ಯಾಟ್ಸ್ ಬರ್ಡೇ. ಪೋಕಿ ಇವತ್ತಿಗೆ ಹುಟ್ಟಿ 1 ವರ್ಷ ಆಯಿತು. ಕ್ಯೂಟಿ ಪಾಯ್. ಓಕೆ, ಹಿ ಇಸ್ ನಾಟ್ ಇಂಟ್ರೆಸ್ಟೆಡ್. ಅವನಿಗೆ ಪ್ಯಾಟ್ ಮಾಡೋದಾಗ್ಲಿ ಹಿಡ್ಕೊಳ್ಳೋದಾಗ್ಲಿ ಅವನಿಗೆ ಎಷ್ಟು ಇಷ್ಟ ಆಗಲ್ಲ. ಸೊ ಇವತ್ತು ಸ್ವಲ್ಪ ಡೆಕೋರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ಲಸ್ ಅವನಿಗೆ ಒಂದು ಪ್ರೆಸೆಂಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಬ್ವಿಯಸ್ಲಿ ಟ್ರೀಟ್ಸ್, ಡ್ರೈ ಫುಡ್, ವೆಟ್ ಫುಡ್ ಅದೇ ಕೊಡಬೇಕಾಗುತ್ತೆ. ಪ್ಲಸ್ ಕ್ಯಾಟ್ನಿಪ್ ಅಂತ ಮುಗ್ದೋಯ್ತು. ಆಮೇಲೆ ನಾವು ಕೂಡ ಮನೆಯಲ್ಲಿ ಕೇಕ್ ಕಟ್ ಮಾಡ್ತೀವಿ. ಮನೆಯಲ್ಲಿ ಕೇಕ್ ಬೇಕ್ ಮಾಡಿದ್ದೀನಿ, ಹೈಡ್ ಆ್ಯಂಡ್ ಸಿಕ್ ಬಿಸ್ಕಿಟ್ಟು. ಹಾಗೆ ಅವನದು ಒಂದು ಕೇಕ್ ಇರುತ್ತೆ, ಅವ್ರು ತಿನ್ನೋ ಕೇಕು. ಸೊ ಬನ್ನಿ ಎಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಯೂನಿಫಾರ್ಮ್ ಮ್ಯಾಚ್ ಆಗಬೇಕಲ್ವಾ, ಅದಕ್ಕೆ ಬಾ. ನೋಡಿ ಇಂಬೋ, ನೋಡು ನೋಡು ಕಿಚು ಬಾ. ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಮಾಮೂಲಿ ಯೂನಿಫಾರ್ಮ್ ಇರಲ್ಲ, ಟೈ ಹೊಸ ಕೊಡ್ತಾರಲ್ಲ, ಚಡ್ಡಿ ಲೂಸ್ ಆಗಿ ಟೈ ಹಾಕೊಂಡು ಓಡಾಡ್ತಾರಲ್ಲ, ಹಂಗಾಗಿ ಕಿಟ್ಟಿಗೆ ಬೋ ಹಾಕೋದು, ಈ ಟೈ ಹಾಕ್ತಿರೋದು. Poki, happy birthday, Poki. I know you were angry. It's okay. ಫುಲ್ ಸಿಟ್ಟಲ್ಲಿದ್ದಾನೆ ಸದ್ಯಕ್ಕೆ. ಅವನಿಗೆ ರೆಸ್ಟಲ್ಲಿ, ಐ ಮೀನ್ ಫುಲ್ ಸಿಟ್ಟಲ್ಲಿದ್ದಾನೆ ಸದ್ಯಕ್ಕೆ. ಏನೋ ಅವನಿಗೆ ಸ್ವಲ್ಪ ಸ್ಪೇಸ್ ಕೊಡೋಣ, ಸೊ ದಟ್ ಅವನು ರಿಲ್ಯಾಕ್ಸ್ ಆಗಿ ಬರ್ತಾನೆ. ಓಕೆ, ನೋಡಿ ಇಲ್ಲಿ ಪೋಕಿ, ಪೋಕಿ, ಪೋಕಿ. ಓಕೆ, ಬಾ. ಬೇಕಾ ಬೇಕಾ ಬಾಯಿ ಮತ್ತೆ ಕುತ್ಕೊಳ್ಳಿ.
ಬಾರೋ ಫೋಟೋ ಹೊಸ್ಕೊಳ್ಳೋ ನೀನು ಪಕ್ಕ ಬಾರೋ ನಿಮಗೆ ನಿಮ್ಮೆಲ್ರಿಗೂ ನಿಮ್ಮ ಅಮ್ಮನಿಗೆ ಅನ್ಕೊಂಡು ಅಮ್ಮ ಬಾರೋ ಬಾರೋ ನೀನು ಪೋಕಿ ಬಾ ಓಕೆ ಬಾ ಅಲ್ಲಿ ಹ್ಯಾಪಿ ಬರ್ತ್ಡೇ ಪೋಕಿ ಸರಿ ಮುಂಬೈ ಕೇಕ್ ನಾ ಬಾ ಇಲ್ಲೇ ಮಚ್ಚ ನೀನು ಕಟ್ ಮಾಡೋ ಬೇಗ ಬಂದು ನಿಮಗೋಸ್ಕರ ಸೋಕೆ ಸೋಕೆ ಬೇಬಿ ಬೈ ಗಿ ಕೊಟ್ಟು ನಿಮಗೆ ಅವ್ನ ಮುಖ ನೋಡಿ ನೋಡ್ತಾರೆ ಯಾವ ತರ ಡೆಕೋರೇಷನ್ ಮಾಡಿದೀವಿ ಅಂತ ಬೇಡ ತಗೋ ಚೆನ್ನಾಗಿತ್ತಾ ಓಕೆ ಗೈಸ್ 3 ಇಂಗ್ರೀಡಿಯೆಂಟ್ ಕೇಕ್ ತುಂಬಾ ಚೆನ್ನಾಗಿತ್ತು. ನಾನು ಯೂಸ್ ಮಾಡಿದ್ದು ಹೈಡ್ ಆ್ಯಂಡ್ ಸಿಕ್ ಬಿಸ್ಕೆಟ್ಸ್. ನೆಕ್ಸ್ಟ್ ರೆಸಿಪಿ ಬಂದುಬಿಟ್ಟು ಅದೇ ಸಿಂಪಲ್ಲಾಗಿ ಯಾರು ಬೇಕಾದರೂ ಮಾಡ್ಬೋದು. ಸೊ ಪ್ಲೀಸ್ ತಪ್ಪದೆ ಮಿಸ್ ಮಾಡ್ದೆ ನೋಡಿ ಆಯಿತಾ, ಓಕೆನಾ? ಸರಿ. ಸೊ ಗಾಯ್ಸ್ ಇವತ್ತಿನ ವಿಡಿಯೋ ಅಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್ ಬಾಯ್, ಟೇಕ್ ಕೇರ್, ಲವ್ ಯು ಗೈಸ್, ಬಾಯ್.